ಆನೆ ನೆಗ್ಲು ಸೊಪ್ಪು ಅಂತ, ಮತ್ತು ಟ್ರೈಬಲಸ್ ಟೆರೆಸ್ಟ್ರಿಸ್ ಅಂತೀವಿ. ಹೆಣ್ಮಕ್ಳಿಗೆ ಶಿವಲಿಂಗಿ ಬಳ್ಳಿ ಅಂತ ಇರುತ್ತೆ, ಅದ್ರ ಬೀಜ ಮತ್ತು ಪುತ್ರನ್ ಜೀವ ಬೀಜ ಅವೆರಡನ್ನು ಮಿಕ್ಸ್ ಮಾಡಿ ಕೊಡ್ತಾಯಿದ್ರೆ ಎಷ್ಟೇ ಸಮಸ್ಯೆ ಇದ್ರೂ ಅವರು ಕನ್ಸೀವ್ ಆಗ್ತಾರೆ. ನೀವು ಬೆಂಗಳೂರಿನಲ್ಲಿ ನೋಡಿರ್ಬೋದು, ಏರಿಯಾಗೆ ಒಂದು 20-25 ಫರ್ಟಿಲಿಟಿ ಸೆಂಟರ್ಗಳು ಓಪನ್ ಆಗ್ತಾ ಇದ್ದಾವೆ. ಈ ಆನೆ ನೆಗ್ಲು ಸೊಪ್ಪನ್ನ ನಾವು ಮನೆಯಲ್ಲಿ ಉಪಯೋಗಿಸ್ತಾ ಇದ್ದರೆ, ಬೆರಕೆ ಸೊಪ್ಪಲ್ಲಿ ಭಾಗವಾಗಿ ಉಪಯೋಗಿಸ್ತಾ ಇದ್ದರೆ ಗಂಡು ಮಕ್ಕಳಲ್ಲಿರೋ ಎಲ್ಲ ರೀಪ್ರೊಡಕ್ಟಿವ್ ಡಿಸಾರ್ಡರ್ಸ್ನ ಇದು ಗುಣ ಮಾಡುತ್ತೆ. ರಸಮ್ ಮಾಡಿ ಕುಡಿಬೋದು, ಮೊಣಕಾಲು ನೋವು ಭಾರಿ ಒಳ್ಳೆಯದು. ರೊಮೆಟಾಯ್ಡ್ ಆರ್ಥ್ರೈಟಿಸ್ಗೆ ಹೇಳಿ ಮಾಡಿಸೋದಂಥ ಔಷಧಿ. ಬೆಲೂನ್ ವೈನ್ ಅಂತ ನಾರ್ಮಲ್ ಹೆಸರು. ಮುಂಗುರುವಳ್ಳಿ ಮತ್ತು ಇದು ಬರುತ್ತಲ್ಲ ಕೆಮ್ಮಣ್ಣಿನ ಉಂಡೆ ಮತ್ತು ಒಂದು ಮೊಟ್ಟೆ ಎರಡೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಪಟ್ಟೆ ಹಾಕ್ಬಿಟ್ಟು ಒಂದು ಬಿದಿರು ಕಡ್ಡಿ ಕೊಟ್ಬಿಟ್ಟು ಸಪೋರ್ಟ್ ಮಾಡಿ ಹಾಕಿಬಿಟ್ರೆ 15 ದಿವಸ ತಿಂಗಳಲ್ಲಿ ಕೂಡ್ಕೊಳ್ಬಿಡುತ್ತೆ. ಹಸಿಮೆಣ್ಸಿನ್ಕಾಯಿ ಬಳಸಲ್ಲ, ಕಾಳು ಮೆಣಸು ಬಳಸಲ್ಲ, ಬರೀ ಇದೊಂದು ಎಲೆ ಹಾಕಿ ಪುಲಾವ್ ಮಾಡ್ತೀವಿ. ನೀವು ತಿಂದು ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಈ ಶ್ರೀಗಂಧದ ಕುಡಿ ನಾವು ಉಪಯೋಗಿಸಿದ್ರೆ, ಆಹಾರವಾಗಿ ಉಪಯೋಗಿಸಿದ್ರೆ ನೀವು ಆರೋಗ್ಯವಾಗಿರ್ಬೋದು. ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಮತ್ತು ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ. ನಮ್ಮೆಲ್ಲ ಕಾಯಿಲೆಗಳಿಗೆ ಮುಖ್ಯ ದ್ವಾರನೇ ಲಿವರು. ಈ ಸಣ್ಣ ಕುಡಿ ಕಿರ್ನೆಲ್ಲಿ ಸೊಪ್ಪು ಕಾಲ ಹತ್ರ ಬೆಳೆಯುವಂಥದ್ದು ನಮ್ಮ ಆರೋಗ್ಯ, ಲಿವರ್ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಬೊರಾವಿಯಾ ಡಿಫ್ಯೂಸಾ ಇದು ಕಿಡ್ನಿ ಫೇಲ್ಯೂರ್ ಆಗಿದ್ರೂ ಡಯಾಲಿಸಿಸ್ ಮಾಡಿಸ್ತಾ ಇರೋರ್ಗು ರಿವೈವ್ ಮಾಡೋ ಅಷ್ಟು ಕೆಪಾಸಿಟಿ ಇರುತ್ತೆ ಇದಕ್ಕೆ. ಇದು ಮಲ್ಟಿ ವೈಟಮಿನ್ ಪ್ಲಾಂಟ್. ಹಾರ್ಲಿಕ್ಸ್ನಲ್ಲಿ ಒಂದು 25 ಥರ ಮಾಡಿದ್ದಾರೆ. ಅದೆಲ್ಲ ತೆಗೆದಾಕ್ಬಿಟ್ಟು ಇದೊಂದು ಗಿಡ ಹಾಕೋರೆ ಸಾಕು ಮನೇಲಿ. ನಾವು ನಮ್ಮ ತೋಟದಲ್ಲಿ ನೇಚರ್ ಇನ್ಸ್ಪೈರ್ ಚಿಗುರು ಎಕೋ ಸ್ಪೇಸ್ ಅಂತ ನನ್ನ ತೋಟದ ಹೆಸರು. ಅಲ್ಲಿ ಮಾಗಡಿ ರೋಡಲ್ಲಿ ನಾವಿರೋದು. ಒಂದು 250-300 ಜಾತಿ ಗಿಡ ಮರಗಳನ್ನ ಬೆಳೆಸ್ಕೊಂಡಿದ್ದೀವಿ. ಅಂದರೆ ಲೋಕಲಾಗಿ ಅಲ್ಲಿ ಏನು ಬೆಳೆಯುತ್ತೆ ಸ್ಥಳೀಯವಾಗಿ ಅದ್ರ ಬಗ್ಗೆ, ಅದ್ರ ಪರ್ಪಸ್ ಏನು ಅಂತ ತಿಳ್ಕೊಳ್ಳೋದೊಂದು. ಮತ್ತು ಹೊರಗಡೆಯಿಂದ ನಮ್ಗೆ ಇಂಪಾರ್ಟೆಂಟ್ ನೇಟಿವ್ ಸ್ಪೀಸೀಸ್, ಫರ್ಗಾಟನ್ ಫುಡ್ಸ್ ಮತ್ತು ಹೀಲಿಂಗ್ ಹರ್ಬ್ಸ್. ಸೊ ಇದ್ರ ಮೇಲೆ ನಾನು ಕೆಲಸ ಮಾಡೋದು. ನಮ್ಮ ಸ್ಥಳೀಯ ಗಿಡಗಳೇನಿರ್ಬೋದು ಅಥವಾ ನಾವು ಆರೋಗ್ಯ ಮೂಲ ಏನಂತಾರೆ, ನಮ್ಮ ಮರೆತು ಹೋದ ಆಹಾರದ ಮೂಲಗಳು ಮತ್ತು ಔಷಧಿ ಸಸ್ಯಗಳು, ಇವುಗಳ ಮೇಲೆ ಕೆಲಸ. ನಾವು ಹೆಚ್ಚು ಕಡಿಮೆ ನಮ್ಮ ಭಾಗದಲ್ಲಿ ಮಸೊಪ್ಪೆಲ್ಲ ಚೆನ್ನಾಗಿ ಮಾಡ್ತೀವಿ. ಸೊ ನನ್ನ ತೋಟದಲ್ಲಿ ಸುಮಾರು ಒಂದು 50 ಜಾತಿ ಸೊಪ್ಪನ್ನ ಕುಯ್ತೀವಿ ಮಸೊಪ್ಪು ಮಾಡಲಿಕ್ಕೆ. ನಾನು ಬೆಳೀತಾ ಇದ್ದಿದ್ದು ಸೊಪ್ಪುಗಳು ನಮ್ಮನ್ನು ಆರೋಗ್ಯವಾಗಿರೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದು. ಇವತ್ತು ಅದನ್ನೆಲ್ಲ ಮರೆತು ನಾವು ಹೊರಗಡೆ ಬಂದಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ. ಸೊ ಯಾವ ಸೊಪ್ಪುಗಳು ನಾವು ಉಪಯೋಗಿಸ್ತಾ ಇದ್ದೋ ನನ್ನ ಒಂದು ಪ್ರಾತ್ಯಕ್ಷಿಕೆ. ಹೆಚ್ಚು ಕಡಿಮೆ ಒಂದು 60 ಜಾತಿ ಸೊಪ್ಪುಗಳನ್ನ ನಾನು ತೋಟದಲ್ಲಿ ಕುಯ್ತೀನಿ. ನಿಮ್ಗೆ ಇವು ಯಾವ ಮಾರ್ಕೆಟ್ನಲ್ಲಿ ಸಿಗದೆ ಇರೋವು. ಅದರಲ್ಲಿ ಸಾಕಷ್ಟು ಔಷಧಿ ಗುಣಗಳಿರ್ತವೆ. ಸೊ ಇದನ್ನು ಮತ್ತೆ ನಾವು ಮನೆಯಲ್ಲಿ ಪರಿಚಯಿಸಿದಾಗ ಪ್ರತಿಯೊಂದಕ್ಕೂ ನಾವು ಇವತ್ತು ನರಳ್ತಾ ಇರೋ ಎಲ್ಲ ಕಾಯಿಲೆಗಳೇ ನಮ್ಮ ಪಕ್ಕದಲ್ಲೇ ಔಷಧಿ ಇರುತ್ತೆ. ನಮಗೆ ಗೊತ್ತಿರಲ್ಲ. ಎಷ್ಟೊಂದು ಬಂದವರೆಲ್ಲ ಹೇಳ್ತಾರೆ, ಸರ್ ಇದೆಲ್ಲ ನಮ್ಮ ಪಾಟಲ್ಲಿ ಬೆಳೆಯುತ್ತೆ, ನಾನು ಕಿತ್ತಾಕ್ತಾ ಇದ್ದೀನಲ್ಲ ಸರ್ ಅಂತ. ನಾವು ಇದನ್ನು ಕಿತ್ತಾಕ್ಬಿಟ್ಟು ಪಕ್ಕದಲ್ಲಿ ಕ್ರೋಟಾನ್ ಬೆಳೆಸ್ತಾ ಇರ್ತೀವಿ. ಹಂಗಾಗುತ್ತೆ. ಹಾಂ, ಕನ್ನೆ ಸೊಪ್ಪು. ಈ ಗಿಡ ಕನ್ನೆ ಸೊಪ್ಪು ಅಂತ. ಕನ್ನೆ ಸೊಪ್ಪು ನಮ್ಮ ಮಲಬದ್ಧತೆ ಬಳಲ್ತಾ ಇರ್ತಾರಲ್ಲ, ಕಾನ್ಸ್ಟಿಪೇಷನ್ನು, ಅದಕ್ಕೆಲ್ಲ ಭಾಳ ಒಳ್ಳೆಯ ಔಷಧಿ ಇದು. ಅದು ಆಡ್ಸೋಗೆ ಅಂತ. ಇದು ಆಡ್ಸೋಗೆ ಬೆಂಗಳೂರಿನಲ್ಲಿ ಬಹಳ ಇಂಪಾರ್ಟೆಂಟ್ ಗಿಡ. ಯಾಕೆಂದರೆ ಆಡ್ಸೋಗೆ ನಮ್ಮ ಲಂಗ್ಸ್ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳನ್ನ ನಿವಾರಿಸುವಂಥ ಗುಣ ಇದೆ ಅದಕ್ಕೆ. ಸೊ ಸಿಂಪಲ್ ಡಸ್ಟ್ ಅಲರ್ಜಿಯಿಂದ ಹಿಡಿದು ಚೆಸ್ಟ್ ಕಂಜೆಷನ್ನು, ಅಸ್ತಮಾ, ವೀಸಿಂಗು ಎಲ್ಲನೂ ನಿವಾರಿಸುತ್ತೆ ಅದು. ಸೈನೋಸೈಟಸ್ಸು. ಬೆಂಗಳೂರಿನಲ್ಲಿ ನೀವು ಯಾರನ್ನೇ ಮಾತಾಡ್ಸೋರು ನಿಮ್ಗೆ ಇದು ಸಮಸ್ಯೆನಲ್ಲಿ ಬಳಲ್ತಾನೆ ಇರ್ತಾರೆ. ಸೊ ಅದನ್ನು ಎಲೆನ ಟೀ ಡಿಕಾಕ್ಷನ್ ಥರ ಮಾಡ್ಕೊಂಡು ಕುಡಿಯೋವಂಥದ್ದು. ಓಕೆ. ಮತ್ತು ಇದು ನೋಡಿ, ಇದು ಹೊನ್ಗೊನೆ ಸೊಪ್ಪು. ವೈಟಮಿನ್ ಎ ಹೆಚ್ಚಿರುತ್ತೆ. ಈಗ ಯಾವುದೇ ನೀವು ಒಂದು ಸ್ಕೂಲ್ಗೆ ಹೋಗಿ ನೀವು ಕ್ಲಾಸ್ ರೂಮ್ ಒಳಗೆ ಕಿಟಕಿಯಿಂದ ನೋಡಿದ್ರೆ ಅಟ್ಲೀಸ್ಟ್ 50% ಮಕ್ಕಳಿಗೆ ಸ್ಪೆಕ್ಸ್ ಹಾಕ್ಕೊಂಡಿರ್ತಾರೆ. ಓಕೆ. ಅದು ಯಾವುದೋ ಕಾರಣಕ್ಕೆ ಆಗ್ತಾ ಇರುತ್ತೆ. ಅದಕ್ಕೆ ಒಳ್ಳೆಯದು. ಬಸಳೆ ಸೊಪ್ಪು ಫೋಲಿಕ್ ಆ್ಯಸಿಡ್ಗೆ ಒಳ್ಳೆಯದು, ಐರನ್ ಕಂಟೆಂಟ್ ಚೆನ್ನಾಗಿರುತ್ತೆ. ಇದು ಅರಿಶಿಣ. ಇದು ಮಲ್ಟಿ ವೈಟಮಿನ್ ಪ್ಲಾಂಟ್. ಹಾರ್ಲಿಕ್ಸ್ನಲ್ಲಿ ಒಂದು 25 ಥರ ಮಾಡಿದ್ದಾರೆ. ಅದೆಲ್ಲ ತೆಗೆದಾಕ್ಬಿಟ್ಟು ಇದೊಂದು ಗಿಡ ಹಾಕೋರೆ ಸಾಕು ಮನೇಲಿ. ಹಾಂ, ಮಲ್ಟಿ ವೈಟಮಿನ್ ಪ್ಲಾಂಟ್. ಚಕ್ರಮುನಿ ಅಂತ. ಇದು ಇನ್ಸುಲಿನ್ ಗಿಡ. ಇನ್ಸುಲಿನ್ ಆ್ಯಕ್ಚುಲಿ ಡಯಾಬಿಟೀಸ್ಗೆ ಅಂತ ಮಾಡಿಬಿಟ್ಟಿದ್ದಾರೆ. ಬಟ್ ಎಲ್ಲರೂ ತಿನ್ಬೋದು ಇದನ್ನು, ತರಕಾರಿ ಥರ. ಎಲ್ಲ ಸ್ವಲ್ಪ ಗಿಡಗಳ ಖಾಲಿ ನಾವು ಕೋಸಂಬರಿ ಜೊತೆ ಎಲ್ಲ ಸ್ಯಾಲೆಡ್ನಲ್ಲೆಲ್ಲ ಹಾಕೋಬೋದು ನಾವು ಇದನ್ನು. ಇಷ್ಟಿದಾವಲ್ಲ, ಇವೆಲ್ಲನೂ ನೀವು ಹಾಗೆ ಡೈರೆಕ್ಟಾಗಿ ಇದರಲ್ಲಿ ತಿನ್ಬೋದು. ರಾ ಸ್ಯಾಲೆಡ್ಗೆಲ್ಲ ಹಾಕಿ ತಿನ್ಬೋದು. ಇದನ್ನು ಸೇರಿಸಿ
ಕಿರ್ನೆಲ್ಲಿ ಸೊಪ್ಪು, ಇದು ಜಾಂಡಿಸ್ಗೆ ಇದಕ್ಕೆಲ್ಲ ತುಂಬ ಒಳ್ಳೆಯದಿದು ಕಿರ್ನೆಲ್ಲಿ ಸೊಪ್ಪು, ಲಿವರ್ ಟೋನಪ್. ಹಾಂ, ಸೊ ನಾನೇನು ಹೇಳೋದು ಅಂದರೆ ನಮ್ಮ ಸುತ್ತನೇ ಇರುತ್ತೆ ಗಿಡಗಳು, ನಮ್ಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಮನೆಯಲ್ಲಿ ಸ್ಯಾಲೆಡ್ ಮಾಡ್ತಿರ್ತೀವಿ, ಕೋಸಂಬರಿ ಎಲ್ಲ ಮಾಡ್ತೀವಿ, ಅಥವಾ ಗ್ರೀನ್ ಸ್ಯಾಲೆಡ್ ಮಾಡ್ತೀವಿ, ಅದರಲ್ಲಿ ನಾವು ಚಕ್ರಮುನಿ ಬಳಸ್ಬೋದು, ಅಥವಾ ಇನ್ಸುಲಿನ್ ಎಲೆ ಬಳಸ್ಬೋದು, ಅಥವಾ ಈ ದೊಡ್ಡ ಬಸಳೆ ಸೊಪ್ಪು ಅಂತ ಬರುತ್ತೆ ಅದನ್ನು ಬಳಸ್ಬೋದು. ಮತ್ತು ಹುಳಿ ಸೊಪ್ಪು ಬರುತ್ತೆ, ಹುಳಿ ಸೊಪ್ಪು, ಮತ್ತು ನೆಲನೆಲ್ಲಿ, ಮತ್ತು ಇದೊಂದು ಇದು ಬರುತ್ತೆ ಒಂದೆಲ್ಗ, ಹಾಂ ಬ್ರಾಹ್ಮಿ, ಇವೆಲ್ಲನೂ ನಾವು ಹಸಿದನೇನೇ ಹೆಚ್ಚಾಗಿ ಬರ್ಬೋದು. ನಾನು ಇನ್ನೊಂದು ಏನು ಹೇಳೋದು ಅಂತಂದರೆ, ಇವನ್ನ ಯಾವನು ನೀವು ಔಷಧಿ ಅಂತ ಉಪಯೋಗಿಸೋದು ಬೇಡ. ಇವಾಗ ಎಲ್ಲನೂ ಔಷಧಿ ಅಂತ ತಿನ್ನೋಣ, ಈ ಡಯಾಬಿಟೀಸ್ಗೆ ಇನ್ಸುಲಿನ್ ಒಳ್ಳೆಯದು ಅಂತ ಅಂದಿದ ತಕ್ಷಣ ನಾನು ನೋಡಿದ್ದೀನಿ ಸಾಕಷ್ಟು ಜನ ಹೋಗಿ 5-6 ಎಲೆ ಕಿತ್ಕೊಂಡು ತಿನ್ನೋಕ್ಕಾಗದೆ ತಿಂತಾ ಇರ್ತಾರೆ. ಅದ್ರ ಬದಲು ಇದನ್ನು ನೀವು ಕೋಸಂಬರಿನಲ್ಲೋ ಅಥವಾ ಏನರಲ್ಲೋ ಆಹಾರವಾಗಿ ಉಪಯೋಗಿಸಿದ್ರೆ ಅದೊಂದು ಆಹಾರ ತಿಂತಾಯಿದ್ದೀನಿ ಅನ್ನೋದು ಒಂದು ಇರುತ್ತೆ ಹೊರತು ನಾನು ಔಷಧಿ ತಿಂತಾಯಿದ್ದೀನಿ ಅಂತ ನೆಗೆಟಿವ್ ವೈಬ್ಸ್ ಇರೋಲ್ಲ. ಸೊ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇದು ತಿಳ್ಕೊಬೇಕಾದಂಥ ವಿಷಯ. ಬಸಳೆ ಸೊಪ್ಪು ನಮ್ಮ ಸುತ್ತಮುತ್ತ ಇರೋದು ನೋಡಿ, ಇಪ್ಲಿ ಇದೆ, ಮಧುನಾಶಿನಿ ಇದೆ, ಬಜೆ ಇದೆ, ಮತ್ತು ಇದೊಂದು ಬಹಳ ಉಪಯುಕ್ತವಾದ ಗಿಡ, ಇದೊಂದು ಗಮನಿಸಿ. ಇದು ಎರಂಬಳ್ಳಿ ಅಂತ ನೀವು ಅಲ್ಲಿ ನೋಡ್ಬೋದು. ಎರಂಬಳ್ಳಿ ಅಂತೀವಿ ಅಥವಾ ಅಗ್ನಿಬಳ್ಳಿ. ಮೊಣಕಾಲು ನೋವು, ಬೆಂಗಳೂರಿನಲ್ಲಿ ಸಾಕಷ್ಟು ಜನಕ್ಕೆ ಮೊಣಕಾಲು ನೋವಿಂದ ನರಳ್ತಾ ಇರ್ತಾರೆ. ಇದನ್ನು ನಾವು ದೋಸೆ ಇಡ್ಲಿ ಅಥವಾ ಮಾಡಬೇಕಾದ್ರೆ ಈ ಎಲೆ ಕಿತ್ಬಿಟ್ಟು ಅದನ್ನು ಅಚ್ಚುಕಟ್ಟಾಗಿ ಅದ್ರ ಜೊತೆ ರುಬ್ಬಿದೆ ಉಪಯೋಗಿಸ್ಬೋದು, ಅಥವಾ ಗಿಡವೆಲ್ಲ ಕಿತ್ಬಿಟ್ಟು ರಸಮ್ ಮಾಡಿ ಕುಡಿಬೋದು. ಮೊಣಕಾಲು ನೋವಿಗೆ ಭಾರಿ ಒಳ್ಳೆಯದು. ರೊಮೆಟಾಯ್ಡ್ ಆರ್ಥ್ರೈಟಿಸ್ಗೆ ಹೇಳಿ ಮಾಡಿಸೋದಂಥ ಔಷಧಿ. ಬೆಲೂನ್ ವೈನ್ ಅಂತ ನಾರ್ಮಲ್ ಹೆಸರು. ದುಪ್ಪಟ್ಟೆ ಗಿಡ ಅಂತಲೂ ಅಂತಾರೆ ಅದನ್ನು, ಪಟ್ ಅಂತ. ಮಕ್ಕಳು ಆಟ ಆಡ್ತಾರೆ ಅದನ್ನು. ಹಾಂ, ಇಷ್ಟು ಗಾತ್ರ ಬೆಲೂನ್ ಥರ ಬರುತ್ತೆ, ಮಕ್ಕಳು ಆಟ ಆಡಲಿಕ್ಕೆ ಪಟ್ ಅಂತ ಹೊಡಿತಾರೆ. ತಮಾಷೆ ಏನು ಗೊತ್ತಾ, ಆ ಪಟ್ ಅಂತ ಹೊಡೆದ ಮೇಲೆ ಅದ್ರೊಳಗೆ ಇದಿರುತ್ತೆ, ಬೀಜ ಇರುತ್ತೆ. ಆ ಬೀಜ ಕೈ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದರಲ್ಲೊಂದು ಹಾರ್ಟ್ ಇರುತ್ತೆ. ಸೊ ಕಲೆಗಾರ ಎಲ್ಲೆಲ್ಲಿ ಏನೇನು ಇಟ್ಟಿರ್ತಾನೆ ಅನ್ನೋದು ನಮಗೆ ಅಲ್ಲಿ ನೋಡಿದಾಗಲೇ ಖುಷಿ ಆಗೋದು. ಗೋಣಿ ಸೊಪ್ಪು ಅಂತ ಏನಿದೆ, ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಸಿಕ್ಕಾಬಟ್ಟೆ ಇರುತ್ತೆ ಇದರಲ್ಲಿ. ಓಕೆ, ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಎಲ್ಲಿರುತ್ತೆ ಅಲ್ಲಿ ನಿಮ್ಮ ಕೊಲೆಸ್ಟ್ರಾಲು, ನಿಮ್ಮ ಕ್ಯಾನ್ಸರು ಅದೆಲ್ಲ ತೆಗೆದಾಕುವಂಥ ಒಂದು ಗುಣಧರ್ಮ ಅದರಲ್ಲಿರುತ್ತೆ. ಚಕ್ರಮುನಿ ಸೊಪ್ಪು ಆಗಲೇ ಹೇಳಿದೆ, ಮಲ್ಟಿವಿಟಮಿನ್ ಪ್ಲಾಂಟ್ ಅಂತ. ಇದು ದೊಡ್ಡಪತ್ರೆ, ನಿಮಗೆ ಚಟ್ನಿ ಎಲ್ಲ ಉಪಯೋಗಿಸ್ಬೋದು, ಕೆಮ್ಮು ಅದಕ್ಕೆಲ್ಲ ಒಳ್ಳೆಯದು. ಅಕ್ಸೆ ಸೊಪ್ಪು ನಿಮಗೆ ಸೊಪ್ಪು ಇವೆಲ್ಲ ಆಹಾರವಾಗಿ ಉಪಯೋಗಿಸೋದು. ಅಕ್ಸೆ ಸೊಪ್ಪು ನಿಮಗೆ ನ್ಯಾಚುರಲ್ ಡಿವರ್ಮಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ. ಇದ್ರ ಹೂವೂ ತಿನ್ಬೋದು, ಕಾಯಿನೂ ತಿನ್ಬೋದು. ಅಕ್ಸೆ ಮರ ಥರ ಬರುತ್ತೆ ಅದು. ಮತ್ತು ಅಕ್ಸೆ ಮರ, ಅಕ್ಸೆ ಬೀಜ ಅಲ್ಲ, ಇದು ಅಕ್ಸೆ ಮರ, ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ ಅಂತ. ದನಗಳಿಗೂ ಒಳ್ಳೆಯ ಆಹಾರ, ಮನುಷ್ಯರಿಗೂ ಒಳ್ಳೆಯ ಆಹಾರ ಇದು. ಮತ್ತು ಜಮೀನಲ್ಲಿ ಇದಿರಬೇಕು, ಯಾಕೆಂದರೆ ನೈಟ್ರೋಜನ್ ಫಿಕ್ಸೇಷನ್ ಚೆನ್ನಾಗಿ ಮಾಡುತ್ತೆ ಇದು. ನೀವು ಮತ್ತೆ ಯೂರಿಯಾ ಮೇಲೆ ಡಿಪೆಂಡ್ ಆಗೋದು ಬೇಕಾಗಲ್ಲ. ಇದು ಕೆಸುವುದಂಟು, ಗಿಡವೆಲ್ಲ ತಿನ್ಬೋದು, ಗೆಡ್ಡೆ ತಿನ್ಬೋದು, ಕಾಂಡ ತಿನ್ಬೋದು, ಪಲ್ಯ ಮಾಡಿಕೊಂಡು. ಇದನ್ನು ಪತ್ರೊಡೆ ಮಾಡ್ತಾರೆ ಎಲೆಯಲ್ಲಿ, ಅದು ತಿನ್ಬೋದು. ಇದೊಂದು ಮುಂಗುರು ಬಳ್ಳಿ ಭಾಳ ಉಪಯುಕ್ತವಾದ್ದು. ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ. ಓಸ್ಟಿಯೋಪೊರೋಸಿಸ್ಸು, ಬೋನ್ ಮಾಸ್ ಡೆನ್ಸಿಟಿ ಇರೋ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಎಷ್ಟು ಮಟ್ಟಿಗೆ ಅಂದರೆ, ಕೈ ಮೂಳೆ ಮುರಿದಿದ್ರೆ ಈ ಮುಂಗುರು ಬಳ್ಳಿ ಮತ್ತು ಇದು ಬರುತ್ತಲ್ಲ ಕೆಮ್ಮಣ್ಣಿನ ಉಂಡೆ ಮತ್ತು ಒಂದು ಮೊಟ್ಟೆ ಎರಡೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಪಟ್ಟೆ ಹಾಕ್ಬಿಟ್ಟು ಒಂದು ಬಿದಿರು ಕಡ್ಡಿ ಕೊಟ್ಬಿಟ್ಟು ಸಪೋರ್ಟ್ ಮಾಡಿ ಹಾಕಿಬಿಟ್ರೆ 15 ದಿವಸ ತಿಂಗಳಲ್ಲಿ ಕೂಡ್ಕೊಳ್ಬಿಡುತ್ತೆ. ಮುಂಗುರು ಬಳ್ಳಿ ತುಂಬ ಕ್ಯಾಲ್ಶಿಯಂ ರಿಚ್ ಪ್ಲಾಂಟ್, ಬೋನ್ ಸೆಟ್ಟರ್ ಪ್ಲಾಂಟ್ ಅಂತಲೇ ಅದ್ರ ಹೆಸರು ಇಂಗ್ಲೀಷ್ನಲ್ಲಿ. ಮತ್ತು ಅರಿವೆ ಸೊಪ್ಪು ನಿಮ್ಗೆ ಗೊತ್ತು, ಆ್ಯಮರಾಂಥಸ್ಸು, ಅದರಲ್ಲಿ ಹೆಚ್ಚಾಗಿ ಫೋಲಿಕ್ ಆ್ಯಸಿಡು, ಐರನ್ ಅಂಶ ಇರುತ್ತೆ. ಇದು ನೋಡಿ, ಇದೊಂದು ಭಾಳ ಅದ್ವಿತೀಯ ಔಷಧಿ, ಆನೆ ನೆಗ್ಲು ಸೊಪ್ಪು ಅಂತ. 3ನೇ ದಿವಸ ಆದ್ದರಿಂದ ಸ್ವಲ್ಪ ಎಲ್ಲ ಬಾಡಿದೆ. ಆನೆ ನೆಗ್ಲು ಸೊಪ್ಪು ನಮ್ಮ ಕಾಲಲ್ಲಿ ಹತ್ರ ಎಲ್ಲ ಬೆಳೆಯುತ್ತೆ. ನೀವು ಬೆಂಗಳೂರಿನಲ್ಲಿ ನೋಡಿರ್ಬೋದು, ಏರಿಯಾಗೆ ಒಂದು 20-25 ಫರ್ಟಿಲಿಟಿ ಸೆಂಟರ್ಗಳು ಓಪನ್ ಆಗ್ತಾ ಇದ್ದಾವೆ. ಈ ಆನೆ ನೆಗ್ಲು ಸೊಪ್ಪನ್ನ ನಾವು ಮನೆಯಲ್ಲಿ ಉಪಯೋಗಿಸ್ತಾ ಇದ್ದರೆ, ಬೆರಕೆ ಸೊಪ್ಪಲ್ಲಿ ಭಾಗವಾಗಿ ಉಪಯೋಗಿಸ್ತಾ ಇದ್ದರೆ, ಗಂಡು ಮಕ್ಕಳಲ್ಲಿರೋ ಎಲ್ಲ ರೀಪ್ರೊಡಕ್ಟಿವ್ ಡಿಸಾರ್ಡರ್ಸ್ನ ಇದು ಗುಣ ಮಾಡುತ್ತೆ. ಸೊ ಅಲ್ಲೇ ಇದೆ ಔಷಧಿ ನಮಗೆ. 48% ಮ್ಯಾರಿಡ್ ಕಪಲ್ಸ್ ಆರ್ ಫೇಸಿಂಗ್ ಪ್ರಾಬ್ಲಮ್ ಕನ್ಸೀವಿಂಗ್ ನ್ಯಾಚುರಲಿ. ಇಶ್ಯೂಸ್ ಇಲ್ಲಿ ಸೊಲ್ಯೂಷನ್ ಇಲ್ಲೇ ಇದೆ. ಆನೆ ನೆಗ್ಲು ಸೊಪ್ಪು ಅಂತ, ಮತ್ತು ಟ್ರೈಬಲಸ್ ಟೆರೆಸ್ಟ್ರಿಸ್ ಅಂತೀವಿ. ಹೆಣ್ಮಕ್ಳಿಗೆ ಶಿವಲಿಂಗಿ ಬಳ್ಳಿ ಅಂತ ಇರುತ್ತೆ, ಅದ್ರ ಬೀಜ ಮತ್ತು ಪುತ್ರಂಜೀವ ಬೀಜ ಅವೆರಡನ್ನು ಮಿಕ್ಸ್ ಮಾಡಿ ಕೊಡ್ತಾಯಿದ್ರೆ ಎಷ್ಟೇ ಸಮಸ್ಯೆ ಇದ್ರೂ ಅವರು ಕನ್ಸೀವ್ ಆಗ್ತಾರೆ. ಸೊ ಇವು ನಮ್ಮ ನೇಟಿವ್ ಟ್ರೆಡಿಷ್ನಲ್ ನಾಲೆಡ್ಜ್. ಇದನ್ನು ನಾವು ಬಿಟ್ಟು ನಾವು ಸುಮ್ಮನೆ ಫರ್ಟಿಲಿಟಿ ಸೆಂಟರ್ಗೆ ಹೋಗ್ಬಿಟ್ಟು ದುಡ್ಡು ಸುರಿತಾ ಇದ್ದೀವಿ. ಅಲ್ಲೂ ಇನ್ನೊಂದು ಸಮಸ್ಯೆ, ಫರ್ಟಿಲಿಟಿ ಸೆಂಟರ್ನಲ್ಲಿ ಟೆಸ್ಟ್ ಟ್ಯೂಬ್ನಲ್ಲಿ ನೀವು ಫರ್ಟಿಲೈಸ್ ಆಗೋದು 4-5 ಬೇಬೀಸ್ ಒಟ್ಟೊಟ್ಟಿಗೆ ಬಂದುಬಿಡ್ತವೆ. ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದೊಂದು ಶತಾವರಿ,
ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿರೋಂಥ ದೇವಲೋಕದಿಂದ ಬಂದಿರೋಂಥ ವರ ಇದು. ಪ್ಯೂಬರ್ಟಿ ಸ್ಟೇಟಲ್ಲಿರ್ಬೋದು, ಮೆನೋಪಾಸಲ್ಲಿ ಸ್ಟೇಟಲ್ಲಿರ್ಬೋದು, ಅಥವಾ ಮಕ್ಕಳಾದಮೇಲೆ ಅವರು ಮೊದಲ ಸ್ಥಿತಿಗೆ ಬರಲಿಕ್ಕಿರ್ಬೋದು, ತಾಯ್ತನಕ್ಕೆ ಹೇಳಿ ಮಾಡಿಸೋಂಥ ಔಷಧಿ. ಹಲವು ಮಕ್ಕಳ ತಾಯಿ ಬೇರು ಅಂತಲೇ ಅದ್ರ ಹೆಸರು. ಅದು ಔಷಧಿಗಿಂತ ಮೊದಲಾಗಿ ಅದು ಆಹಾರ. ಆ ಗೆಡ್ಡೆನ ನಾವು ಪಾಯಸ ಗೀಸ ಎಲ್ಲ ಮಾಡ್ಕೊಂಡು ತಿನ್ಬೋದು. ಇದು ಧೂಮ್ರಾಕ್ಷ್ಮಿ, ಅಲ್ಪಿಜಿಯ ಗಳಂಗ ಅಂತ. ಬೇರೆ ಒಳ್ಳೆ ಪ್ಲ್ಯಾಂಟ್ ಬೇಕಾದ್ರೆ ಅಲ್ಲಿದೆ ನೋಡ್ಕೊಳ್ಳಿ. ಇದು ನೀವು ಕಫ ಎಲ್ಲ ಕೆಲಸ ಮಾಡುತ್ತೆ, ಇಂಡೈಜೆಷನ್ ಕೆಲಸ ಮಾಡುತ್ತೆ. ಶುಂಠಿ ಥರ ಗೆಡ್ಡೆ ಬರುತ್ತೆ, ಇದರನ್ನು ಟೀ ಮಾಡ್ಕೊಂಡು ಕುಡಿಬೋದು. ಇದು ತೆಪ್ರೋಸಿಯಾ ಪರ್ಪುರಿಯಾ ಅಂತ ಕೊಗ್ಗೆ ಗಿಡ ಅಂತೀವಿ. ಕೊಗ್ಗೆ ಗಿಡದ ಇಂಗ್ಲೀಷ್ ಸಂಸ್ಕೃತದಲ್ಲಿ ಶರಾಪುಂಕ ಅಂತೀವಿ. ಈ ಎಲೆನ ಕಿತ್ತರೆ ಒಂಥರ ಬಾಣದ ಬಾಲದ ಥರ ಕಾಣುತ್ತೆ, ಅದಕ್ಕೆ ಅದನ್ನು ಶರಾಪುಂಕ ಅಂತೀವಿ. ಇದು ಸ್ಪ್ಲೀನ್ ಮತ್ತು ಪ್ಯಾಂಕ್ರಿಯಾಟಿಕ್ ಡಿಸಾರ್ಡರ್ಸ್ಗೆ ಒಳ್ಳೆಯ ಔಷಧಿ. ಇದು ಕಿಡ್ನಿ ಸ್ಟೋನ್ಗೆ ಒಳ್ಳೆಯ ಔಷಧಿ. ಬೈರೋಫೈಲಮ್ ಪಿನಾಟಮ್. ಕಾಡು ಬಸಳೆ ಸೊಪ್ಪು ಅಂತೀವಿ. ಇದನ್ನು ನಾವು ಹಸಿದು ಹಂಗೇನೆ ತಿನ್ಬೋದು, ಅಥವಾ ನಾವು ಯಾವುದೇ ರೀತಿಯಲ್ಲಿ ಪಲ್ಯ ಗಿಲ್ಯ ಮಾಡಿಕೊಂಡು ಅಥವಾ ಮಸೊಪ್ಪಲ್ಲಿ ಉಪಯೋಗಿಸ್ಬೋದು. ಲವಂಗ ತುಳಸಿನಲ್ಲಿ ಅತಿ ಹೆಚ್ಚು ತೀಕ್ಷ್ಣವಾದ ಸ್ಟ್ರಾಂಗ್ ಆಗಿರುವಂಥ ಫ್ಲೇವರ್ ಇರುವಂಥ ತುಳಸಿ. ಇದು ನಾವು ಪುಲಾವ್ಗೆಲ್ಲ ಉಪಯೋಗಿಸ್ತೀನಿ. ನಾ ಹಸಿಮೆಣ್ಸಿನ್ಕಾಯಿ ಬಳಸಲ್ಲ, ಕಾಳು ಮೆಣಸು ಬಳಸಲ್ಲ, ಬರೀ ಇದೊಂದು ಎಲೆ ಹಾಕಿ ಪುಲಾವ್ ಮಾಡ್ತೀವಿ. ನೀವು ತಿಂದು ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕೆಂಪರ್ವೇದಂಟಲ್ಲೂ ನಿಮಗೆ ರಕ್ತ ಕಣಗಳನ್ನ ಹೆಚ್ಚಿಸ್ಲಿಕ್ಕೆ, ಅನಿಮಿಕ್ ಕಂಡೀಷನ್ಸ್ಗೆಲ್ಲ ಒಳ್ಳೆ ಇದಿರುತ್ತೆ. ಅದು ಇದೊಂದು ಗಿಡ, ಒಂದಷ್ಟು ಗಿಡ ಮನೆ ಮುಂದೆ ಇದ್ದರೆ ಒಂದಿನ ಸೊಪ್ಪಲ್ಲಿ ಸಾರು ಮಾಡಿ, ಒಂದಿನ ಇದು ಸ್ಟೆಮ್ ಏನಿದೆ ಅದರಲ್ಲಿ ಸಾಂಬಾರು ಮಾಡಿ. ಫೈಬರ್ ರಿಚ್ ಇದು ಆಹಾರ. ಸ್ಯಾಂಡಲ್ವುಡ್ ಲೀಫ್. ಜನ ಎಲ್ಲರೂ ಶ್ರೀಗಂಧ ಬೆಳೆದೇ ಮರ ಸಿಗುತ್ತೆ, ಕೋಟಿ ರೂಪಾಯಿ ಸಿಗುತ್ತೆ ಅಂತ ಕನಸಲ್ಲಿರ್ತಾರೆ. ಯಾರೋ ಕಳ್ಳ ಕತ್ಕೊಂಡು ಹೋಗ್ತಾನೆ. ಅದ್ರ ಬದಲು ಈ ಶ್ರೀಗಂಧದ ಕುಡಿನ ಉಪಯೋಗಿಸಿದ್ರೆ, ಆಹಾರವಾಗಿ ಉಪಯೋಗಿಸಿದ್ರೆ ನೀವು ಆರೋಗ್ಯವಾಗಿರ್ಬೋದು. ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಮತ್ತು ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ. ಶ್ರೀಗಂಧದ ಕುಡಿನಲ್ಲಿ ಅದನ್ನು ನಾವು ದೊಡ್ಡಪತ್ರೆ ಜೊತೆ ಸೇರಿಸಿ ಚಟ್ನಿ ಮಾಡ್ತೀವಿ, ಬಹಳ ಚೆನ್ನಾಗಿರುತ್ತೆ. ಸೊ ಮತ್ತು ಶ್ರೀಗಂಧದ ಚಟ್ನಿ ಪುಡಿನೂ ಮಾಡ್ಬೋದು. ಅಚ್ಚುಕಟ್ಟಾಗಿ ಚಟ್ನಿ ಪುಡಿ ಮಾಡಿ ಬಳಸ್ಬೋದು ನಾವು. ಮತ್ತು ಇದೊಂದು ಕಿರ್ನೆಲ್ಲಿ ಸೊಪ್ಪು. ನಮ್ಮೆಲ್ಲ ಕಾಯಿಲೆಗಳಿಗೆ ಮುಖ್ಯ ದ್ವಾರನೇ ಲಿವರು. ಈ ಸಣ್ಣ ಕುಡಿ ಕಿರ್ನೆಲ್ಲಿ ಸೊಪ್ಪು ಕಾಲ ಹತ್ರ ಬೆಳೆಯುವಂಥದ್ದು ನಮ್ಮ ಲಿವರ್ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಮತ್ತು ಇಲ್ಲೂ ನೋಡಿ ಕಾರೆ ಹಣ್ಣಿನ ಗಿಡ. ಕಾರೆ ಹಣ್ಣು ಬೇಕಾದ್ರೆ ಕಾರೆ ಹಣ್ಣು ಕಾಯಿಗಳಿದ್ದಾವೆ, ತೋರಿಸ್ತೀನಿ ಆಮೇಲಲ್ಲಿ. ಇದು ಬಿ ಪಿನ ರೆಗ್ಯುಲೇಟ್ ಮಾಡುತ್ತೆ ಬಾಡಿನಲ್ಲಿ. ಇದು ಕೊಮ್ಮೆ ಸೊಪ್ಪು ಅಂತ, ಬಹಳ ಒಳ್ಳೆ ಔಷಧಿ. ಕೊಮ್ಮೆ ಗಿಡ ಅಂತ, ಬೊರಾವಿಯಾ ಡಿಫ್ಯೂಸಾ. ಇದು ಕಿಡ್ನಿ ಫೇಲ್ಯೂರ್ ಆಗಿದ್ರೂ ಡಯಾಲಿಸಿಸ್ ಮಾಡಿಸ್ತಾ ಇರೋರ್ಗು ರಿವೈವ್ ಮಾಡೋ ಅಷ್ಟು ಕೆಪಾಸಿಟಿ ಇರುತ್ತೆ ಇದಕ್ಕೆ. 15 ದಿವಸ ತಿಂಗಳು ಇದನ್ನ ರಸನ ಸೊಪ್ಪನ್ನ ತಿಂತಾಯಿದ್ರೆ ಕ್ರಿಯಾಟಿನಿನ್ ಲೆವೆಲ್ 1.5-2 ಇರೋವಂಥದ್ದು ಕಡಿಮೆ ಆಗಿಬಿಡುತ್ತೆ. ಸೊ ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆಗುತ್ತೆ. ಪುನರ್ನವ ಅಂತ ಯಾವುದು? ಪುನರ್ನವ ಅಂದರೆ ನೋಡಿ ಅಲ್ಲೇ ಇದೆ, ಪುನಶ್ಚೇತನ ಕೊಡುವಂಥ ಒಂದು ಸಸ್ಯ. ಹೌದು, ಪುನರ್ನವ ಇದೆ. ಕೊಮ್ಮೆ ಸೊಪ್ಪನ್ನೇ ಸಂಸ್ಕೃತದಲ್ಲಿ ಪುನರ್ನವ ಅಂತಾರೆ. ಮತ್ತೆ ನೀವು ಎಂತ ಇದೆ ಇದ್ರೂ ವಾಪಸ್ ರೀಜನರೇಟಿವ್ ಪವರ್ ಇರುತ್ತೆ ಅಂತ.